हाय हेलो फ्रेंड्स, नीव नोड़ता इदिरा एमआईटेक कन्नड। नीव हिंदिन वीडियोस मिस माड़िद्रे ईगले आई बटन प्रेस माड़ी, नन वीडियो निम्गेल्ल इष्ट आगिद्रे लाइक माड़ी, कमेंट माड़ी, निम फ्रेंड्स जोते शेर माड़ी। नम चानल ना यावदे वीडियो मिस माड़दे इरोदक्के ईगले सब्सक्राइब बटन क्लिक माड़ी, हागे बेल आइकॉन प्रेस माड़ी। बन्नि फ्रेंड्स, इवत्तिन टापिक नोड़ोण। इवत्तिन टापिक बंदु गैस वेल्डिंग। गैस वेल्डिंग इज ए फ्यूजन वेल्डिंग प्रोसेस इन विच द मेटल्स आर जॉइंड बै यूजिंग द हीट ऑफ combustion of an oxygen or air and fuel gas mixture. gas welding na navu eradu metal gan join madodakke balustivi. idanna oxygen athava air matte fuel gas na mix madodrinda combustion agutte. ee tara process na navu fusion welding process anta karitivi. yakandre idu non pressurized welding andre idanu ee welding madovaga yavude pressure idr mele create agodilla. the high heat flame melts the filler metal. High heat flame filler metal na karagisutte. Thus molten metal is mixed and allowed to flow together to form solid continuous joint on cooling. Melt aadmele filler metal metal joints mele biddu continuous joints cool aadmele continuous joints create agutte. The fuel gas may be acetylene, hydrogen, propane or butane. इधर फ्यूल गैस असिटलीन हाइड्रोजन प्रोपेन अथवा ब्यूटेन आगे. द मेटीरियल ऑफ फिलर मेटल इज सेम एज द ऑफ द मेटीरियल टू बी वेल्डेड. ना यहा मेटल न वेल्ड मातीवो अदे कंपोजिशन मेटल फिलर मेटल नली. प्रिंसिपल आफ् गैस वेलिंग. प्रिंसिपल आफ् गैस वेलिंग नोड़ो. ए प्रिंसिपल आफ् गैस वेलिंग इज द मेटल टू बी वेल्ड आर् ब्रॉड टू गेदर आफ्टर क्लीनिंग प्रॉपरली वेन असिटलीन इज मिक्सड विद ऑक्सीजन इन करेक्ट प्रोपोर्शन इन द वेलिंग टॉर्च एंड इग्नाइटेड द फ्लेम रिजल्टिंग द टिप आफ् द टॉर्च इज सफिशियंटली हॉट अबउट ए टेम्परेचर आफ 3200 degree Celsius and melts the parent metal and filler metal to form a homogeneous mixture which flows together to form a complete bond after solidification by cooling. Principle of gas welding yen helutte andre gas welding maadbekagiro metal na proper aagi clean maadbeku. Acetylene matte oxygen correct proportion nalle andre correct quantity nalle welding torch nalle ignite aadaga टॉर्च टिप नमगे बेकागिरो हीट डेवलप आगुते. इदर हीट सुमारु 3200 डिग्री सेल्सियस पेरेंट मेटल ना मेल्ट ना वेल्ड माडबेकागिरो मेटल मत्ते फिलर मेटल ना सम प्रमाण हीट माडि मेटल नल्ली कंप्लीट बॉन्डिंग आगि कूलिंग माडोद्रिंद ई प्रोसेस आगुते. नेक्स्ट नोडोण. This acetylene process does not require components to be forced together under the pressure until the weld forms solidifies. Only correct adjustment of the flame is very important for the reliable work. ಈ ಅಸಿಟಲಿನ್ ಪ್ರೋಸೆಸ್ ಗೆ ಯಾವುದೇ ತರಹದ ಪ್ರೆಶರ್ ಅಥವಾ ಫೋರ್ಸ್ ಈ ಪ್ರೋಸೆಸ್ ಗೆ ಬೇಕಾಗಿರಲಿಲ್ಲ. ಅಡ್ಜಸ್ಟ್ಮೆಂಟ್ ಆಫ್ ಫ್ಲೇಮ್ ನ ಕಂಟ್ರೋಲ್ ಮಾಡೋದು ಇಂಪಾರ್ಟೆಂಟ್ ಆಗಿರುತ್ತೆ. ಇದರ ಫ್ಲೇಮ್ ನ ಅಡ್ಜಸ್ಟ್ ಮಾಡೋದು ಇವ ಈ ವರ್ಕ್ ನಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇದರಿಂದ ಗುಡ್ ಕ್ವಾಲಿಟಿ ಆಫ್ ವರ್ಕ್ ಅಂದ್ರೆ ರಿಲಯಬಲ್ ವರ್ಕ್ ಅನ್ನು ನಾವು ಇದರಲ್ಲಿ ಪ್ರೊಡಕ್ಷನ್ ಮಾಡಬಹುದು. ನೆಕ್ಸ್ಟ್, ಟೈಪ್ಸ್ ಆಫ್ welding flames. The types of welding flames nalli different compositions of acetylene matte oxygen na serisodrinda idra flames different types nalli produce agutte. Adu yavdu anta nodana. Idralli acetylene flame, reducing flame, neutral flame matte oxidizing flame. Idralli first one nodana, acetylene flame. It is initial flame produced when you light the टॉर्च. असिटलीन फ्लेम नली इनिशियल फ्लेम लाइक ए टॉर्च. टॉर्च न रीति इदरली लाइट प्रोड्यूस आगते. इदु फुल ऑफ असिटलीन ना होंदिरुते. रिड्यूसिंग फ्लेम. दिस फ्लेम प्रोड्यूस्ड फ्रॉम स्मॉल क्वांटिटी ऑफ ऑक्सीजन एंड असिटलीन फ्लेम रिच इन असिटलीन कॉल्ड कार्बोराइजिंग फ्लेम. अप्रॉक्सिमेट टेंपरेचर अबाउट 3040 डिग्री सेल्सियस. इट इज यूज्ड इन वेल्डिंग लेड एंड कार्बोराइजिंग पर्पस. Reducing flame ನಲ್ಲಿ small quantity of oxygen ಮತ್ತೆ acetylene ಅಂದ್ರೆ ಸಣ್ಣ ಪ್ರಮಾಣದ ಗಾಳಿ ಮತ್ತೆ acetylene fuel mixture ನ
ಕಾರ್ಬೋರೈಸಿಂಗ್ ಅಂತ ಕರಿತೀವಿ. ಈ ಪ್ರಾಸೆಸ್ನ ನಾವು 3040 ಡಿಗ್ರಿ ಸೆಲ್ಸಿಯಸ್ ನ ಟೆಂಪರೇಚರ್ ನಲ್ಲಿ ಫ್ಲೇಮ್ ವರ್ಕ್ ಆಗುತ್ತೆ. ಇದನ್ನ ಲೆಡ್ ನಾನ್ ಮೆಟಲ್ ವೆಲ್ಡಿಂಗ್ ಮಾಡೋದಕ್ಕೆ ಯೂಸ್ ಮಾಡ್ತಾರೆ. ನೆಕ್ಸ್ಟ್ ನ್ಯೂಟ್ರಲ್ ಫ್ಲೇಮ್. ದಿಸ್ ಫ್ಲೇಮ್ ಈಸ್ produced when equal volume of oxygen and acetylene are mixed in the welding torch and burnt at the torch tip. Approximate temperature of about 3260 degrees Celsius. This flame is used for welding of mild steel, stainless steel, cast iron, copper and aluminium. ನ್ಯೂಟ್ರಲ್ ಫ್ಲೇಮ್. ನ್ಯೂಟ್ರಲ್ ಫ್ಲೇಮ್ ನಲ್ಲಿ ಈಕ್ವಲ್ ಅಮೌಂಟ್ ಆಫ್ ಆಕ್ಸಿಜನ್ ಮತ್ತೆ ಅಸಿಟಲಿನ್, ಅಂದ್ರೆ ಸಮ ಪ್ರಮಾಣದಲ್ಲಿ ಆಕ್ಸಿಜನ್ ಮತ್ತೆ ಅಸಿಟಲಿನ್ ಫ್ಯೂಯಲ್ ಮಿಕ್ಸ್ಚರ್ ನ ಸುಮಾರು 3260 ಡಿಗ್ರಿ ಸೆಲ್ಸಿಯಸ್ ನಲ್ಲಿ ಟೆಂಪರೇಚರ್ ನ ಫ್ಲೇಮ್ ಟಾರ್ಚ್ ಟಿಪ್ ನಲ್ಲಿ ಬರ್ನ್ ಆಗುತ್ತೆ. ಇದನ್ನ ಮೈಲ್ಡ್ ಸ್ಟೀಲ್, ಸ್ಟೈನ್ಲೆಸ್ ಸ್ಟೀಲ್, ಕ್ಯಾಸ್ಟ್ ಐರನ್, ಕಾಪರ್, ಅಲ್ಯೂಮಿನಿಯಂ ವೆಲ್ಡಿಂಗ್ ನ ಮ್ಯಾನುಫ್ಯಾಕ್ಚರಿಂಗ್ ನಲ್ಲಿ ಯೂಸ್ ಮಾಡ್ತಾರೆ. ನೆಕ್ಸ್ಟ್ oxidizing flame. This flame is produced from supplying excess quantity of oxygen to acetylene flame. The approximate temperature is about 3300 degree Ferris. This flame is used for welding copper base metal, zinc base metal and other few non-ferrous metals such as manganese, steel and cast iron. ಆಕ್ಸಿಡೈಸಿಂಗ್ ಫ್ಲೇಮ್. ಆಕ್ಸಿಡೈಸಿಂಗ್ ಫ್ಲೇಮ್ ನಲ್ಲಿ ಎಕ್ಸೆಸ್ ಅಮೌಂಟ್ ಆಫ್ ಆಕ್ಸಿಜನ್ ಮತ್ತೆ ಅಸಿಟಲಿನ್ ಫ್ಲೇಮ್ ನ ಮಿಕ್ಸ್ಚರ್ ನ 6300 ಡಿಗ್ರಿ ಫೆರಸ್ ನ ಟೆಂಪರೇಚರ್ ಫ್ಲೇಮ್ ನಲ್ಲಿ ಟಾರ್ಚ್ ಟಿಪ್ ನಲ್ಲಿ ಬರ್ನ್ ಆಗುತ್ತೆ. ಇದನ್ನ ಕಾಪರ್, ಜಿಂಕ್, ಮ್ಯಾಂಗನೀಸ್ ಸ್ಟೀಲ್, ಕ್ಯಾಸ್ಟ್ ಐರನ್ ಮತ್ತೆ ಫೆರಸ್ ಮೆಟಲ್ಸ್ ನ ವೆಲ್ಡ್ ಮಾಡೋದಕ್ಕೆ ಯೂಸ್ ಮಾಡ್ತಾರೆ. ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಎಕ್ವಿಪ್ಮೆಂಟ್ಸ್ ಆಫ್ ಗ್ಯಾಸ್ ವೆಲ್ಡಿಂಗ್. ಗ್ಯಾಸ್ ವೆಲ್ಡಿಂಗ್ ಮಾಡಬೇಕಾದ್ರೆ ಅದಕ್ಕೆ ಬೇಕಾಗಿರೋ ಎಕ್ವಿಪ್ಮೆಂಟ್ಸ್ ಯಾವ್ದ್ಯಾವ್ದು ಅಂತ ನೋಡೋಣ. ವೆಲ್ಡಿಂಗ್ ಟಾರ್ಚ್ ಆರ್ ಬ್ಲೋ ಪೈಪ್. ವೆಲ್ಡಿಂಗ್ ಟಾರ್ಚ್ಗೆ ಬೇಕಾಗಿರೋ ಟಾರ್ಚ್ ಮತ್ತೆ ಅದಕ್ಕೆ ಬೇಕಾಗಿರೋ ಬ್ಲೋ ಪೈಪ್. ಹೌಸ್ ಅಂಡ್ ಫಿಟ್ಟಿಂಗ್ಸ್, ಅದಕ್ಕೆ ಬೇಕಾಗಿರೋ ಫಿಟ್ಟಿಂಗ್ಸ್ ಕ್ಲ್ಯಾಂಪ್ಸ್, ಅದಕ್ಕೆ ಬೇಕಾಗಿರೋ ಹೌಸ್. ಗಾಗಲ್ಸ್, ಐಸ್ ನ ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ಗಾಗಲ್ಸ್, ಏಪ್ರಾನ್. ಅದ್ರ ಸ್ಪಾರ್ಕ್ ಪ್ರೊಡ್ಯೂಸ್ ಆಗುತ್ತಲ್ಲ ಅದರಿಂದ ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ಏಪ್ರಾನ್. ವೆಲ್ಡಿಂಗ್ ರಾಡ್, ಇದ್ರ ಫಿಲ್ಲರ್ ಮೆಟಲ್, ನಾವು ಮೈನ್ ಆಗಿ ಬೇಕಾಗಿರೋ ಫಿಲ್ಲರ್ ಮೆಟಲ್ ಅದನ್ನ ವೆಲ್ಡಿಂಗ್ ರಾಡ್. ಪ್ರೆಷರ್ ರೆಗ್ಯುಲೇಟರ್, ನಮಗೆ ಬೇಕಾಗಿರೋ ಪ್ರೆಷರ್ ನ ಅಂದ್ರೆ ಅಸಿಟಲಿನ್ ಮತ್ತೆ ಆಕ್ಸಿಜನ್ ಪ್ರೆಷರ್ ನ ಕಂಟ್ರೋಲ್ ಮಾಡೋ ರೆಗ್ಯುಲೇಟರ್. ಸಿಲಿಂಡರ್, ಆಕ್ಸಿಜನ್ ಸಿಲಿಂಡರ್ ಮತ್ತೆ ಅಸಿಟಲಿನ್ ಸಿಲಿಂಡರ್. ಸ್ಪಾರ್ಕ್ ಲೈಟರ್, ಆಕ್ಸಿಜನ್ ಮತ್ತೆ ಅಸಿಟಲಿನ್ ಇಗ್ನೈಟ್ ಮಾಡೋದಕ್ಕೆ ಲೈಟರ್. ಮತ್ತೆ ಗ್ಲೌಸ್, ಹ್ಯಾಂಡ್ಸ್ ನ ಪ್ರೊಟೆಕ್ಟ್ ಮಾಡೋದಕ್ಕೆ ಗ್ಲೌಸ್. ಮತ್ತೆ ಫ್ಲಕ್ಸ್, ಮತ್ತೆ ಇದನ್ನ ವೆಲ್ಡ್ ಮಾಡಿರೋ ವೆಲ್ಡ್ ಮಾಡಿರೋದನ್ನ ಫ್ಲಕ್ಸ್ ನಿಂದ ಅದು ಅಟ್ಮೋಸ್ಫರಿಕ್ ಕಂಟಾಮಿನೇಷನ್ ಇಂದ ಪ್ರೊಟೆಕ್ಟ್ ಮಾಡೋದಕ್ಕೆ ಫ್ಲಕ್ಸ್ ನ ಯೂಸ್ ಮಾಡ್ತಾರೆ. ಅಡ್ವಾಂಟೇಜಸ್ ಆಫ್ ಗ್ಯಾಸ್ ವೆಲ್ಡಿಂಗ್, ಇಟ್ ಕ್ಯಾನ್ ಬಿ ಯೂಸ್ಡ್ ಫಾರ್ ವೈಡ್ ವೇರೀಸ್ ಆಫ್ ಮ್ಯಾನುಫ್ಯಾಕ್ಚರಿಂಗ್. ಇದನ್ನ ಬಹಳಷ್ಟು ಸ್ಥಳಗಳಲ್ಲಿ ಇದು ಮ್ಯಾನುಫ್ಯಾಕ್ಚರಿಂಗ್ ಗೋಸ್ಕರ, ವೆಲ್ಡಿಂಗ್ ಗೋಸ್ಕರ ಇದನ್ನ ಯೂಸ್ ಮಾಡ್ತಾರೆ. ವೆಲ್ಡರ್ ಕ್ಯಾನ್ ಹ್ಯಾವ್ ಕಂಟ್ರೋಲ್ ಓವರ್ ವೆಲ್ಡಿಂಗ್ ಟೆಂಪರೇಚರ್. ವೆಲ್ಡರ್ ವೆಲ್ಡಿಂಗ್ ಟೆಂಪರೇಚರ್ ನ ಕಂಟ್ರೋಲ್ ಮಾಡಬಹುದು. ಎಕ್ವಿಪ್ಮೆಂಟ್ ಈಸ್ ವರ್ಸಟೈಲ್, ಇನ್ಎಕ್ಸ್ಪೆನ್ಸಿವ್ ಅಂಡ್ ಯೂಶುವಲ್ ಪೋರ್ಟಬಲ್. ಇದನ್ನ ತುಂಬಾ ಕಡೆ ಬಳಸಬಹುದು ಮತ್ತೆ ಇನ್ಎಕ್ಸ್ಪೆನ್ಸಿವ್ ಅಂದ್ರೆ ತುಂಬಾ ಜಾಸ್ತಿ ಇದರ ಖರ್ಚು ಬೀಳೋದಿಲ್ಲ. ಮತ್ತೆ ಪೋರ್ಟಬಲ್, ಇದನ್ನ ಎಲ್ಲಿಗೆ ಬೇಕಾದ್ರೂ ಇದನ್ನ ಸಾಗಿಸಬಹುದು. ಲೋ ಮೇಂಟೆನೆನ್ಸ್ ಕಾಸ್ಟ್, ಇದನ್ನ ಮೇಂಟೈನ್ ಮಾಡೋ ಕಾಸ್ಟ್ ತುಂಬಾ ಕಡಿಮೆ ಬೀಳುತ್ತೆ. ಡಿಸ್ಅಡ್ವಾಂಟೇಜಸ್, ಹೆವಿ ಸೆಕ್ಷನ್ಸ್ ಕೆನಾಟ್ ಬಿ ಜಾಯಿಂಟ್ ಎಕನಾಮಿಕಲಿ. ನಮಗೆ ಆರ್ಥಿಕವಾಗಿ ಹೆವಿ ಸೆಕ್ಷನ್ಸ್ ಅಂದ್ರೆ ತುಂಬಾ ದೊಡ್ಡ ಮೆಟಲ್ಸ್ ನ ಜಾಯಿನ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಫ್ಲೇಮ್ ಟೆಂಪರೇಚರ್ ಈಸ್ ಲೆಸ್ ದೆನ್ ದ ಆರ್ಕ್ ಟೆಂಪರೇಚರ್. ಆರ್ಕ್ ಟೆಂಪರೇಚರ್ ಗಿಂತ ಫ್ಲೇಮ್ ಟೆಂಪರೇಚರ್ ಕಡಿಮೆ ಇರುತ್ತೆ. ಸಮ್ ಫ್ಲಕ್ಸಸ್ ಯೂಸ್ಡ್ ಇನ್ ದಿಸ್ ಕೇಸ್ ಮೇ ಕಾಸಸ್ ಇರಿಟೇಷನ್ ಟು ಐಸ್, ನೋಸಸ್, ಥ್ರೋಟ್ಸ್ ಎಕ್ಸೆಟ್ರಾ. ಇದರಲ್ಲಿ ಫ್ಲಕ್ಸ್ ಅಂದ್ರೆ ವೆಲ್ಡ್ ಮಾಡಿರೋದನ್ನ ಪ್ರೊಟೆಕ್ಟ್ ಮಾಡೋದಕ್ಕೆ ಫ್ಲಕ್ಸಸ್ ನ ಯೂಸ್ ಮಾಡ್ತಾರೆ. ಇದರಿಂದ ಐಸಸ್ ಮತ್ತೆ ನೋಸಸ್ ನಲ್ಲಿ ನೋಸ್ ಮತ್ತೆ ಥ್ರೋಟ್ಸ್ ನಲ್ಲಿ ಇರಿಟೇಷನ್ಸ್ ಕಾಸಸ್ ಬರುತ್ತೆ. ಗ್ಯಾಸ್ ಫ್ಲೇಮ್ ಟೇಕ್ಸ್ ಲಾಂಗ್ ಟೈಮ್ ಟು ಹೀಟ್ ಅಪ್ ದ ಮೆಟಲ್ ದೆನ್ ಆರ್ಕ್. ಗ್ಯಾಸ್ ಫ್ಲೇಮ್ ಆರ್ಕ್ನ ಒಂದು ಟೆಂಪರೇಚರ್ ಆಗಿಂತ ಇದು ತುಂಬಾ ಟೈಮ್ ತಗೊಳುತ್ತೆ ಮೆಟಲ್ ನ ಹೀಟ್ ಮಾಡೋದಕ್ಕೆ.
more safety problems associated with handling and storage of gases. ಇದು ನಮ್ ತುಂಬಾ ಸೇಫ್ಟಿ ಸೇಫ್ಟಿ ಮಾಡಬೇಕಾಗಿರುತ್ತೆ, ಅದು ಇದರ ಮೇನ್ ಪ್ರಾಬ್ಲಮ್ ಆಗಿರುತ್ತೆ. ಇದನ್ನ ಹ್ಯಾಂಡಲ್ ಮಾಡೋದು ಮತ್ತೆ ಸ್ಟೋರೇಜ್ ಆಫ್ ಗ್ಯಾಸಸ್ ನ ಅದನ್ನ ಪ್ರೊಟೆಕ್ಟ್ ಮಾಡೋದು ತುಂಬಾ ಪ್ರಾಬ್ಲಮ್ ಆಗಿ ಇದರಲ್ಲಿ ಇರುತ್ತೆ. ಆಕ್ಸಿಜನ್ ಅಂಡ್ ಅಸಿಟಲಿನ್ಸ್ ಆರ್ ಎಕ್ಸ್ಪೆನ್ಸಿವ್. ಆಕ್ಸಿಜನ್ ಮತ್ತೆ ಅಸಿಟಲಿನ್ ನ ಕಾಸ್ಟ್ ತುಂಬಾ ಜಾಸ್ತಿ ಆಗಿರುತ್ತೆ. ಯೂಸಸ್ ಆಫ್ ಗ್ಯಾಸ್ ವೆಲ್ಡಿಂಗ್. ಯೂಸಸ್ ಆಫ್ ಗ್ಯಾಸ್ ವೆಲ್ಡಿಂಗ್ ನ ಯೂಸಸ್ ನೋಡೋಣ. ಯೂಸ್ಡ್ ಫಾರ್ ಗ್ಯಾಸ್ ಸಿಲಿಂಡರ್ಸ್ ವೆಲ್ಡಿಂಗ್. ಗ್ಯಾಸ್ ಸಿಲಿಂಡರ್ಸ್ ಮ್ಯಾನುಫ್ಯಾಕ್ಚರಿಂಗ್ಸ್ ನಲ್ಲಿ ಗ್ಯಾಸ್ ವೆಲ್ಡಿಂಗ್ಸ್ ನ ಯೂಸ್ ಮಾಡ್ತಾರೆ. ಯೂಸ್ಡ್ ಫಾರ್ ಟ್ಯಾಂಕರ್ಸ್ ನ ಮ್ಯಾನುಫ್ಯಾಕ್ಚರಿಂಗ್ ನೀವು ನೋಡಿರಬಹುದು, ಅದರಲ್ಲಿ ಗ್ಯಾಸ್ ವೆಲ್ಡಿಂಗ್ಸ್ ನ ಮೋಸ್ಟ್ ಆಫ್ ಯೂಸ್ ಮಾಡ್ತಾರೆ. ಯೂಸ್ಡ್ ಫಾರ್ ಆಟೋಮೊಬೈಲ್ ಇಂಡಸ್ಟ್ರಿ. ಆಟೋಮೊಬೈಲ್ ಇಂಡಸ್ಟ್ರಿ ನಲ್ಲಿ ಎಕ್ಸೆಸ್ ಆಫ್ ವೆಲ್ಡಿಂಗ್ಸ್ ನ ಕಾರ್ನರ್ಸ್ ಅಲ್ಲಿ ಮಾಡಬೇಕಾಗಿರುತ್ತೆ, ಆದ್ರಿಂದ ಇದನ್ನ ಆಟೋಮೊಬೈಲ್ ಇಂಡಸ್ಟ್ರೀಸ್ ನಲ್ಲಿ ಯೂಸ್ ಮಾಡ್ತಾರೆ. ಫ್ಯಾಬ್ರಿಕೇಶನ್ ವರ್ಕ್ಸ್ ಮತ್ತೆ ಶಿಪ್ ಪ್ರೊಡಕ್ಷನ್ಸ್ ನಲ್ಲಿ ಇದನ್ನ ಯೂಸ್ ಮಾಡ್ತಾರೆ. ಶಿಪ್ ಬಿಲ್ಡಿಂಗ್ಸ್, ದೊಡ್ಡ ದೊಡ್ಡ ಶಿಪ್ ಬಿಲ್ಡಿಂಗ್ಸ್ ನಲ್ಲಿ ಇದರ ಗ್ಯಾಸ್ ವೆಲ್ಡಿಂಗ್ ಉಪಯೋಗ ತುಂಬಾ ಜಾಸ್ತಿ ಇರುತ್ತೆ. ಯೂಸ್ಡ್ ಇನ್ ಪವರ್ ಪ್ಲಾಂಟ್ಸ್ ನಲ್ಲಿ ಇದನ್ನ ಉಪಯೋಗ ಜಾಸ್ತಿ ಇರುತ್ತೆ. ಯೂಸ್ಡ್ ಆನ್ ಪೈಪ್ ಲೈನ್ಸ್ ಜಾಯಿನ್ ಮಾಡೋದಕ್ಕೆ ಈ ಗ್ಯಾಸ್ ವೆಲ್ಡಿಂಗ್ ತುಂಬಾ ಉಪಯೋಗಕರವಾಗಿರುತ್ತೆ. Thank you for watching, friends.